ಸರಿ ನೋಡಿ ನಾನೇನ್ ಕನ್ಫ್ಯೂಸ್ ಮಾಡ್ಕೊಂಡೆ, ಇಬ್ಬರು ಸೇರಿ ಒಂದ್ ಕಡೆ ಅರೆ ಸಂಜೆ ಕಾರ್ಯಕ್ರಮದಲ್ಲಿ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮಾಲೂರು ಕ್ಷೇತ್ರದಿಂದ ಬಿಜೆಪಿ ಆಕಾಂಕ್ಷಿಯಾಗಿದ್ದ ಹುಡಿ ವಿಜಯ್ ಅವರಿಗೆ ಬಿಜೆಪಿ ಟಿಕೆಟ್ ಕೈತಪ್ಪಲು ಸುಧಾಕರ್ ಕಾರಣ. ನಮ್ಮ ಸಮುದಾಯವನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಸಮುದಾಯದಿಂದ ಶಾಸಕನಾಗಿ ಬೆಳೆಯಲು ಬಿಡದೆ ಅನ್ಯಾಯ ಮಾಡುತ್ತಿದ್ದಾರೆ ಎಂಬ ಆರೋಪಕ್ಕೆ ಪ್ರತ್ಯುತ್ತರವಾಗಿ ಜನಾಂಗದ ಸ್ವಾಮೀಜಿಗಳೊಂದಿಗೆ ಪತ್ರಿಕಾಗೋಷ್ಠಿ ನಡೆಯಿತು. ಚಿಕ್ಕಬಳ್ಳಾಪುರ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಯಾವುದೇ ಜನಾಂಗವನ್ನ ಕಡೆಗಣಿಸಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಇಂತಹ ಊಹಾಪೋಹಗಳು ಸರ್ವೇ ಸಾಮಾನ್ಯ. ಇದೇ ಸಮುದಾಯದ ಮುಖಂಡರನ್ನ ರಾಜ್ಯ ಮಟ್ಟದ ನಾಯಕನನ್ನಾಗಿ ಮಾಡಿದ್ದೇವೆ. ಸಮುದಾಯದ ಮಠಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಇದ್ದಾಗ 1 ಕೋಟಿ ಅನುದಾನ ನೀಡಿದ್ದೇವೆ. ಸಮಾಜದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಅವಕಾಶ ಬಿಜೆಪಿ ಪಕ್ಷ ನೀಡಿದೆ ಎಂದು ತಿಳಿಸಿದ್ದಾರೆ. ಕ್ಷತ್ರಿಯ ಸಮಾಜದ ಪರ ಇದೆ ಯಾವಾಗಲೂ ಕೂಡ. ಈಗಾಗಲೇ ಮಾನ್ಯ ಬಸವರಾಜ ಬೊಮ್ಮಾಯರವರು ಕೂಡ ಈ ಸಂಸ್ಥೆಗೆ ನಾವು ಕಳೆದ ವರ್ಷ ಬಹುಶಃ 22 ಅಂತ ಕಾಣುತ್ತೆ 1 ಕೋಟಿ ರೂಪಾಯಿಯನ್ನು ಕೂಡ ಬಿಡುಗಡೆ ಮಾಡಿದ್ದೆ. ಹಾಗಾಗಿ ಈ ಸಮುದಾಯದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅವರಿಗೆ ಅವಕಾಶಗಳನ್ನು ಕೊಡುವಂಥದ್ದು ಒಂದು ಸರ್ಕಾರದ ಪ್ರಜಾಪ್ರಭುತ್ವದಲ್ಲಿ ಒಂದು ಕರ್ತವ್ಯ ಇದೆ. ಅದನ್ನು ನಾವು ಮಾಡ್ತೀವಿ ಅಂತ ಸ್ವಾಮೀಜಿಯವರಿಗೆ ನಾನು ಭರವಸೆಯನ್ನು ನಮ್ಮ ಪಕ್ಷದ ಪರವಾಗಿ ನಾನು ಕೊಟ್ಟಿದ್ದೀನಿ. ಮತ್ತು ಸ್ವಾಮೀಜಿಯವರು ನಮ್ಮ ಸಂಬಂಧ ಭಾಳ ಹಳೆಯ ಸಂಬಂಧ ಇದೆ. ಅವ್ರಿಗೆ ಗೊತ್ತಿದೆ ನಮ್ಮ ಯಾವ ರೀತಿ ನಾವು ನಡ್ಕೊಂಡು ಬಂದಿದ್ದೀವಿ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಸಮುದಾಯದ ಮುಖಂಡರುಗಳು ಕೂಡ ನನ್ನ ಜೊತೆ ಉತ್ತಮ ಸಂಬಂಧ, ಸ್ನೇಹ ಇದೆ. ಇದು ಮುಂದುವರ್ಕೊಂಡು ಹೋಗುತ್ತೆ. ಏನು ಸಣ್ಣ ಪುಟ್ಟ ಕೆಲವು ಅನುಮಾನಗಳಿದ್ವು ಅವರೆಲ್ಲರಿಗೂ ಕೂಡ ಒಳ್ಳೆ. ಬುಳ್ಳಹಳ್ಳಿ ಬಳಿಯ ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಪೀಠದ ಬಾಲಯೋಗಿ ಸಾಯಿ ಮಂಜುನಾಥ್ ಮಹಾರಾಜ್ ಮಾತನಾಡಿ, ಹಿಂದುತ್ವ ಕಾಪಾಡುವ ಮತ್ತು ಉಳಿಸುವ ಪಕ್ಷ ಬಿಜೆಪಿ. ನಮ್ಮ ಸಮುದಾಯ ಎಂದೆಂದಿಗೂ ಬಿಜೆಪಿ ಪಕ್ಷದ ಪರವಾಗಿ ಇದ್ದೇವೆ ಹಾಗೂ ನಡೆಯುವ ದಾರಿಯಲ್ಲಿ ಹಲವಾರು ತೊಡಕುಗಳು, ಅನುಮಾನಗಳು ಬರುತ್ತವೆ. ಅದನ್ನ ಸುಧಾಕರ್ ಅವರು ಸಮುದಾಯದ ಮುಖಂಡರೊಂದಿಗೆ ಚರ್ಚಿಸಿ ಅದನ್ನ ಬಗೆಹರಿಸಿದ್ದಾರೆ. ನಮ್ಮ ಜನಾಂಗಕ್ಕೆ ಮುಂದೆಯೂ ಪಕ್ಷದಿಂದ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಇಬ್ಬರ ಬಗ್ಗೆ ಅಗಾಧವಾದ ಗೌರವ, ನಮ್ಮ ಜನಾಂಗದ ಮೇಲೆ ಅವರಿಟ್ಟಿರುವಂಥ ಒಂದು ಪ್ರೀತಿ ಯಾವತ್ತೂ ಸದಾ ಇರುತ್ತೆ. ಇದು ನಡೆದು ಬಂದ ದಾರಿಯಲ್ಲಿ ಹಲವಾರು ಅನುಮಾನಗಳು ಇಟ್ಕೊಂಡಿರೋದು ಸತ್ಯ. ಅದು ಸಾಹೇಬರು ಈಗಾಗಲೇ ಎಲ್ಲರೂ ಎಲ್ಲರ ಸಮ್ಮುಖದಲ್ಲೂ ಕೂತು ನಮ್ಮ ಸಮ್ಮುಖದಲ್ಲಿ ಕೂತ್ಕೊಂಡು ಅದು ಕ್ಲಾರಿಫೈ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ಮುಂಚೆಯಿಂದನೂ ಬಿಜೆಪಿನೇ, ಮುಂದಕ್ಕೂ ಬಿಜೆಪಿನೇ ಕೈ ಹಿಡಿಯೋದು. ನಮ್ಮ ಸಮುದಾಯ ಯಾವತ್ತೂ ಅವ್ರ ಹಿಂದೆನೇ ಇರುತ್ತೆ. ಅವರೇ ಈಗಾಗಲೇ ಹೇಳಿದಾಗೆ ಸಾರಥ್ಯ ವಹಿಸಿ ನಮ್ಮವ್ರನ್ನೆಲ್ಲ ಮುಂದೆ ಎತ್ಕೊಂಡ್ಬರ್ತೀನಿ ಅನ್ನೋದನ್ನು ಮಾತು ಕೊಟ್ಟಿರೋದ್ರಿಂದ ನಮ್ಮದು ಯಾವುದೇ ಭಿನ್ನಾಭಿಪ್ರಾಯಗಳು ಇದ್ದಲ್ಲಿ ಅದು ಕ್ಷಣಿಕ ಅಷ್ಟೇ. ಅದು ಯಾವುದು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಜನಾಂಗ ನಮ್ಮ ಜನಾಂಗ ಅಲ್ಲ. ಈ ಸಂದರ್ಭದಲ್ಲಿ ಜನಾಂಗದ ಮುಖಂಡರಾದ ಎಸ್ಆರ್ಎಸ್ ದೇವರಾಜ್, ಗೋಪಾಲಕೃಷ್ಣ, ವಿಜಯ್ ಕುಮಾರ್, ಶಾಮಣ್ಣ, ಜಿಎಂ ಚಂದ್ರಶೇಖರ್, ಕನಕರಾಜು, ಮಂಜುನಾಥ್ ಮತ್ತಿತರರು ಇದ್ದರು. ಹರ್ಷಾಪಿ, ಎಂಎಂಟಿವಿ ನ್ಯೂಸ್, ದೇವನಹಳ್ಳಿ.